एक और बैग है ಸೊ ಗುಡ್ ಮಾರ್ನಿಂಗ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ನ್ಯೂ ವಿಡಿಯೋ. ರಾತ್ರಿ ಎಲ್ಲ ಮಲಗಿದ್ದೆ, ಚೆನ್ನಾಗಿ ನಿದ್ದೆ ಬಂತು, ಬಟ್ ಸ್ವಲ್ಪ ಮಾರ್ನಿಂಗ್ ಚಳಿ ಆಗ್ತದೆ. ಸೊ ಈಗ ಡೆಸರ್ಟಲ್ಲಿ ಏನಾಗತ್ತಂದರೆ ನೈಟ್ ಟೈಮ್ಸು ಶೆಕೆ ಇರುತ್ತೆ, ಜಾಸ್ತಿ ಬಿಸಿ ಇರುತ್ತೆ, ಟೆಂಟ್ ಒಳಗಡೆ ಸ್ವಲ್ಪ ಬಿಸಿ ಇರುತ್ತೆ, ಹಾಟ್ ಆಗಿರುತ್ತೆ. ಅದೇ ನೋಡಿ ಮಾರ್ನಿಂಗ್ ಟೈಮ್ಸು ಟೆಂಪ್ರೇಚರ್ ಅಂತೂ ಫುಲ್ಲು ಕೂಲಾಗಿ ಆಗೋಗುತ್ತೆ, ಕಂಪ್ಲೀಟ್ ಕೂಲಾಗಿ ಹೋಗುತ್ತೆ, ಚಳಿ ಆಗ್ತದೆ ಮಾರ್ನಿಂಗ್ ಟೈಮ್, ಎಸ್ಪೆಷಲಿ ಡೆಸರ್ಟಲ್ಲಿ. ಜಾಕೆಟ್ ಹಾಕ್ಕೊಳ್ತೀನಿ. आने वाला है? अच्छा, बना दूंगा. सो सनराइज आता था बेगा भाई, इधर ही आता है ना? इधर आधा वो पॉइंट ऐसा रहता है, वो वाला है ना? हाँ ऊपर वाला. हाँ. ಸೊ ಫೋನ್ ಚಾರ್ಜಿಂಗ್ ಆಗಿಬಿಟ್ಟು ನಾವು ಹೋಗೋಣ ನಮ್ಮ ಸನ್ರೈಸ್ ಪಾಯಿಂಟ್ಗೆ. ಬೇಗ ಹೋಗೋಣ, ಸನ್ರೈಸ್ ಆಗ್ತದೆ. So many flies in the morning. Yes, exactly. Why? I don't know guys, but I am going to. Here's the sunrise. So funny guys. There's morning time every time. ಸೊ ಫ್ರೆಂಡ್ಸ್, ನಾವು ಸನ್ರೈಸ್ ಪಾಯಿಂಟ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಹೋಗ್ಬೇಕಂತೆ, ನೋಡೋಣ. ಸೊ ಇಲ್ಲಿ ನಮ್ಮ ಬ್ರದರು ಕ್ಯಾ ಬನಾ ರಹೆ ಬೈ? ಚಾಯ್, ಬ್ಲ್ಯಾಕ್ ಟೀ. ಸೊ ಬ್ಲ್ಯಾಕ್ ಟೀ ಮಾಡ್ತಿದ್ದಾರೆ ಬ್ರದರು. Oh my god, I actually cannot handle him. ಕ್ಯೂ ज़्यादा ಮಕ್ಕಿ है ना? ಮಚ್ಚರ್ ಥೋಡಾ ಆತೆ. ಗೈಸ್, ನಮ್ಮ ಟೆಂಟ್ ಇಲ್ಲಿದೆ, ರಾತ್ರಿ ಇಲ್ಲೇ ಮಲಗಿದ್ದಿತ್ತು. ನಮ್ಮ ಬ್ಯಾಗನ್ನು ಇಲ್ಲಿ ಇಟ್ಟಿದ್ದೀನಿ. ಈಗ ನಾವು ಅಲ್ಲಿ ಹೋಗಬೇಕಾಗಿದೆ, ಸನ್ರೈಸ್ ನೋಡೋಕ್ಕೆ ಅಲ್ಲಿ ಹೋಗಬೇಕಾಗುತ್ತೆ. ಬೈ ಇದರಿ ಸನ್ರೈಸ್ ಪಾಯಿಂಟಿಗೆ ಬಂದಿದ್ದೀನಿ. ಸನ್ರೈಸ್ ಸ್ಟಾರ್ಟ್ ಆದಾಗ ಸೂಪರಾಗಿ ಕಾಣಿಸುತ್ತೆ. ಸೊ ಬೆಳಗ್ಗೆ ಚಳಿ ಆಗ್ತದೆ. ಬಾ, ಐ ಹೋಪ್ ಫ್ರೆಂಡ್ಸ್ ನೀವು ಪಾರ್ಟ್ 1 ಪಾರ್ಟ್ 2 ವಿಡಿಯೋ ನೋಡಿರಬೇಕು ಜೈಸಲ್ಮೇರ್ ಸೀರೀಸ್ದು. ಐ ಥಿಂಕ್ ನೆಕ್ಸ್ಟ್ ಟೈಮ್ ಯಾವಾಗ ಬಂದು ಕ್ಯಾಂಪಿಂಗ್ ಮಾಡ್ತೀನೋ ಗೊತ್ತಿಲ್ಲ, ಡೆಸರ್ಟ್ ಕ್ಯಾಂಪಿಂಗ್ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ, ನೋಡೋಣ ಗೈಸ್. ಸೊ ಅಲ್ಲಿ ಸನ್ರೈಸ್ ಸ್ಟಾರ್ಟ್ ಆಗುತ್ತೆ. ಒಂದು ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, ಕೋಟ್ ಇದೆ, ಆಫ್ಟರ್ ಎ ಡಾರ್ಕ್ ನೈಟ್ ದೆರ್ ವಿಲ್ ಬಿ ಎ ಬ್ಯೂಟಿಫುಲ್ ಮಾರ್ನಿಂಗ್ ಅಂತ. ಸೊ ಇಟ್ಸ್ ಎ ಬ್ಯೂಟಿಫುಲ್ ಮಾರ್ನಿಂಗ್ ಫ್ರಮ್ ಜೈಸಲ್ಮೇರ್ ಸ್ಯಾಂಡ್ ಡ್ಯೂನ್ಸ್. ಐ ಆಮ್ ಎಂಜಾಯಿಂಗ್ ದಿಸ್ ಮಾರ್ನಿಂಗ್ ಜಾಸ್ತಿ ಫ್ಲೈಸ್ ಬಂದ್ಬಿಡ್ತದೆ, ಅದು ಯಾಕಂತ ಗೊತ್ತಿಲ್ಲ. ನೋಡ್ಬೋದು, ಸದ್ಯ ಸನ್ರೈಸ್ ಸ್ಟಾರ್ಟ್ ಆಗ್ತದೆ.
ಸೊ ಫೈನಲಿ ಗೈಸ್ ಸನ್ರೈಸ್ ಆಯಿತು. ಈಗ ಸನ್ರೈಸ್ ಜೊತೆ ಬ್ಲ್ಯಾಕ್ ಟೀ ಆಯಿತು. ಈಗ ಚೆನ್ನಾಗಿದೆ ಇಲ್ಲಿ ನಾವು ವೈಬ್ಸ್ ಎಲ್ಲ ಚೆನ್ನಾಗಿದೆ. ಸೊ ಪರವಾಗಿಲ್ಲ, ಚೆನ್ನಾಗಿದೆ, ಆರಾಮಾಗಿದೆ. ನಾನಂತೂ ಎಂಜಾಯ್ ಮಾಡ್ತಾಯಿದ್ದೀನಿ. ಈಗ ಪ್ಲ್ಯಾನ್ ಇರೋದು ಏನಂದರೆ ನಾವೇನೇನು ತಂದಿದ್ರೆ ಲಗೇಜ್ ಎಲ್ಲ ಪ್ಯಾಕ್ ಮಾಡೋದು, ಮತ್ತು ಒಂಟೆ ಮೇಲೆ ಮತ್ತೆ ಸವಾರಿ ಮಾಡೋದು. ಬಟ್ ಸನ್ರೈಸ್ ಅಂತೂ ಬ್ಯೂಟಿಫುಲ್ಲಾಗಿ ಆಗ್ತಾಯಿದೆ ಫ್ರೆಂಡ್ಸ್. ಈ ಥರ ಸನ್ರೈಸು ಡೆಸರ್ಟಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡೋದು ಫಸ್ಟ್ ಟೈಮ್. ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು. ಇಲ್ಲಿಂದ ಪಾಕಿಸ್ತಾನ ಬಾರ್ಡ್ರ್ ನಿಮಗೆ ಅರೌಂಡ್ 80 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬಾರ್ಡರ್ 80 ಕಿಲೋಮೀಟ್ರ್ ಆಗುತ್ತೆ. ಆದರೆ ಅಲ್ಲಿ ಹೋಗೋಕ್ಕೆ ಕೊಡಲ್ಲ. ಮೋತಿ ಬಾಯ್, ಓಯ್ ಮೋತಿ. ಸದ್ಯ ನಾನಂತೂ ಈ ಸ್ಯಾಂಡ್ ಡ್ಯೂನ್ಸ್ ಮೇಲೆ ಕೂತ್ಕೊಂಡ್ಬಿಟ್ಟು ಎಂಜಾಯ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯೆನ್ಸು. ನೆಕ್ಸ್ಟ್ ನಾನು ಏನು ಪ್ಲ್ಯಾನ್ ಮಾಡ್ತೀನಿ ಅಂದರೆ ಅಟ್ಲೀಸ್ಟ್ 1 ವೀಕ್ ಇಲ್ಲೇ ಇದ್ದೋಗ್ಬಿಟ್ಟು ಒಳ್ಳೆ ಕ್ಯಾಂಪಿಂಗ್ ವೀಡಿಯೋಸ್ ಮಾಡಿಕೊಂಡು ಒಳ್ಳೆ ಕುಕ್ಕಿಂಗ್ ವೀಡಿಯೋಸ್ ಮಾಡಿಕೊಂಡು ಎಂಜಾಯ್ ಮಾಡ್ತೀನಿ. ಶುಕ್ರಿಯಾ ಆಪ್ನ. ಫ್ರೆಂಡ್ಸ್, ಇಲ್ಲಿ ಬ್ಯೂಟಿಫುಲ್ ಸನ್ರೈಸ್ ಬೇರೆ ಆಗೋಗಿದೆ. ಆ್ಯಂಡ್ ಈಗ ಅಲ್ಲಿ ಹೋಗೋಣ. ಏನೋ ಬ್ರೇಕ್ಫಾಸ್ಟ್ ಕುಕ್ ಮಾಡ್ತಾಯಿದ್ದಾರೆ, ನೋಡೋಣ. ಮೊದಲೆಲ್ಲ ನಾನೇ ಕುಕ್ ಮಾಡ್ತಾಯಿದ್ದೆ. ಈಗ ಫಸ್ಟ್ ಟೈಮು ಕ್ಯಾಂಪಿಂಗಲ್ಲಿ ನಾನು ರೆಸ್ಟ್ ತಗೊಂಡಿದ್ದೀನಿ. ಬೇರೆಯವ್ರು ಕುಕ್ ಮಾಡ್ತಾಯಿದ್ದಾರೆ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಇದು ಗೈಸ್ ಡೆಸರ್ಟ್ ಫೀಲಿಂಗ್. ಸೊ ದಿಸ್ ಈಸ್ ದ 360-degree ವ್ಯೂ ಆಫ್ ದ ಸ್ಯಾಂಡ್ ಡ್ಯೂನ್ಸ್. ಸೊ ಫೈನಲಿ ಗೈಸ್ ನಮ್ಮ ಲೊಕೇಶನ್ ಬಂದಿದ್ದೀವಿ. ಈ ನಾಯಿ ಹೆಸರು ಮೋತಿ. ಮೋತಿ, ಮಲಗೋ ಸಾಕು. ನೋಡ್ಬೋದು ನಮ್ಮ ಲಗೇಜ್ ಎಲ್ಲ ಈ ರೀತಿ ಇದೆ. रात को भी रोटियां बची थी ना? नहीं, वो फेंक दी। अच्छा, क्यों फेंक दिए? ठंडी नहीं खाते सर। अच्छा अच्छा, गर्मा गर्म। थोड़ा प्रॉब्लम हो गया तो फिर। ಸೊ ಇದೇನೋ ಗೊತ್ತಿಲ್ಲ, ಎಲ್ಲ ತಿನ್ನಬಾರ್ದು ಗೈಸ್. ಇಲ್ಲಿಂದ ವ್ಯೂ ನೋಡ್ಬೋದು, ಸೂಪರ್ ಆಗಿದೆ. ವಾವ್, ದಟ್ಸ್ ಅಮೇಝಿಂಗ್. ಫ್ರೆಂಡ್ಸ್, ನಮ್ಮ ಒಂಟೆಗಳು ಅಲ್ಲೆಲ್ಲ ಹೊಟ್ಟೋಗಿದ್ದಾವೆ, ಅದು ಕಾಣಿಸ್ತಾ ಇಲ್ಲ. ಅದು ರಾತ್ರಿ ಏನಾಗುತ್ತೆ ಅಂದರೆ ಅವ್ರು ಬಿಟ್ಬಿಡ್ತಾರೆ, ಅದೆಲ್ಲ ಹೊಟ್ಟೋಗುತ್ತೆ ಒಂಟೆ. ಗುರು, ಇಲ್ಲಿ ಸ್ನೇಕ್ಸ್ ಎಲ್ಲ ಇರ್ತವೆ, ರ್ಯಾಟಲ್ ಸ್ನೇಕ್ಸ್ ಎಲ್ಲ. ಹುಷಾರಾಗಿರಬೇಕು ಡೆಸರ್ಟಲ್ಲಿ. ಐ ಥಿಂಕ್ ನೋಡ್ಬೋದು ಈ ಲೈನು ಈ ಕಡೆ ಎಲ್ಲೋ ಹೋಗಿದೆ. ಹೋದರೆ ಹೋಗಲಿ. ಐ ಥಿಂಕ್ ನೈಟ್ ಟೈಮ್ಸ್ ಬಂದ್ಬಿಡತ್ತೆ ಅನ್ಸುತ್ತೆ. ವಾವ್, ದಟ್ಸ್ ನೈಸ್. ನೈಸ್ ಫ್ರೆಂಡ್ಸ್, ಚೆನ್ನಾಗಿದೆ. ಇಲ್ಲಿಂದ ವ್ಯೂ ಅಂತೂ ಸೂಪರ್ ಆಗಿದೆ. ಸೊ ಗೈಸ್, ಇಲ್ಲಿ इसको क्या बोलते हैं? पूरी. ಸೊ ನಮ್ಮ ಇಟ್ಸ್ ಡೆಸರ್ಟ್ ಪೂರಿ. ಇದು ರೆಡಿ ಆಗಿದೆ. ಇಲ್ಲಿ ಇವರು ಕುಕ್ ಮಾಡ್ತಾ ಇದ್ದಾರೆ. ಆಯಿಲ್ ಇದೆ. Maybe put more sugar. Yeah, I'll do sugar. ಈ ಸ್ವೀಟ್ ಐಕೆ? ಇಟ್ಸ್ ದಿಸ್ ಸ್ವೀಟ್? Yeah. Add some sugar for this. Please. Please. There you go. Here you go. That enough? Some more. Yes, that's enough. Cool. ಇಲ್ಲಿ ಪೂರಿ ರೆಡಿ ಆಗ್ತದೆ.
Hey, give me sugar. ಓಕೆ ಗೈಸ್, ಇದನ್ನು ಮುಗಿಸ್ತೀನಿ, ನಂತರ ನಿಮ್ಗೆ ಸಿಗ್ತೀನಿ. Bread. Yeah, just like not a mess. ಸೊ ಬನ್ನಿ ಗೈಸ್, ಈಗ ನಾವು ಅಲ್ಲಿ ಕ್ಯಾಮಲ್ ತಗೊಂಡು ಬರೋಕ್ಕೆ ಹೋಗೋಣ. ಐಸೆ ಸೀದಾ ಜನಕ್ಕೆ ಇದ್ರ ಮೇಲೆ ಹತ್ತೋದೆ ಒಂಥರ ಬಾಧೆ ನೋಡಿ, ಕಷ್ಟ ಆಗುತ್ತದೆ. ಅವ್ನು ಕ್ಯಾಮಲ್ ತಗೊಂಡು ಬರೋಕ್ಕೆ ಹೋಗಿದ್ದಾನೆ. ಸೊ ನಾವು ಹೋಗೋಣ ಹತ್ರ ಕ್ಯಾಮಲ್ ತರೋಕ್ಕೆ. ಸೊ ನೋಡಿ ಅವ್ರು ಹೇಗೆ ಹೋಗ್ತಾರೆ ಅಂದರೆ, ಈ ಥರ ಕ್ಯಾಮಲ್ದು ಫುಟ್ ಪ್ರಿಂಟ್ಸ್ನ ಐಡೆಂಟಿಫೈ ಮಾಡಿಕೊಂಡು ಹೋಗ್ತಾರೆ. ರಾತ್ರಿ ಕ್ಯಾಮಲ್ಸ್ನ ಬಿಟ್ಬಿಡ್ತಾರೆ, ಕ್ಯಾಮಲ್ಸ್ನ ತಗೊಂಡು ಬರ್ತಾರೆ. ಸೊ ಅವನು ಸಾಂಗ್ಸ್ ಹಾಡ್ಕೊಂಡು ಬರ್ತಾ ಇದ್ದಾನೆ. ಸಿರ್ಫ್ ಚಾರಿ ಕ್ಯಾಮಲ್ ಕ್ಯಾ ವಾವ್. ಸೊ ಈಗ ನಾವು ಟೊಕ್ಕು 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 ಅಂತ ಹೋಗೋಣ ಇದ್ರ ಹಿಂದ್ಗಡೆನೆ. ಹೇಗಿದೆ ಗೈಸ್ ಕ್ಯಾಮಲ್ ಜೀವನ? ನಾವು ಓಡೋಣ ರನ್ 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 ರನ್. ಟೋಟಲ್ 5 ಕ್ಯಾಮಲ್ನ ತಂದಿದ್ದಾರೆ. ಸೊ ಫ್ರೆಶ್ ಆಗಿ ಕ್ಯಾಮಲ್ ಶೀಟ್ ಮಾಡಿರೋದು ಇದು ಬಂದು ಕ್ಯಾಮಲ್ ಶೀಟ್. ಇದು टोटल 8 कैमल्स में भाई 6 कैमल थे ना? This one's from Mali, yeah. Oh God, I'm good. I know it's from Mali. Yeah. I can tell because when it. कहाँ थे ये? इधर थे 7 किलोमीटर. 7 किलोमीटर बहुत दूर चले गए. And we have to look for. I'm gonna find Michael Jackson. So Bob Marley's the sign. I always know Bob Marley. I need to look. Oh no, that one's Bob Marley. That one's Bob Marley. You sitting where? Is that one Bob Marley? Sitting Bob Marley? No, I'm on my. पता कर over. ಸೊ ಗೈಸ್ ನಮ್ಮ ಒಂಟೆಗಳು ಬಂದಿದ್ದಾವೆ. ಈಗ ಇದ್ರ ಮೇಲೆ ಕೂತ್ಕೊಂಡು ಹೋಗೋಣ. ಈಗ ನಮ್ಮ ಟೆಂಟನ್ನು ಪ್ಯಾಕ್ ಮಾಡಬೇಕಾಗಿದೆ. ಫಸ್ಟು ನೋಡಿ ಒಂಟೆಗಳ ಮೇಲೆ ಇದನ್ನು ಹಾಕ್ತಾಯಿದ್ದೀವಿ ನಾವು. ನೋಡಿ ಇದನ್ನು ಹಾಕ್ತಾಯಿದ್ದೀವಿ. ಈ ಥರ ಹಾಕೋದ್ರಿಂದ ಆರಾಮಾಗಿ ಸೇಫ್ಟಿಯಾಗಿರುತ್ತದೆ. भाई ऐसा डालने से यो ऊंट को दिक्कत नहीं होगी? नहीं. अच्छा, रोज का काम है ना. हाँ. तो
बीट हो गया अच्छा खाना आन दे ಈ ಕ್ಯಾಮಲ್ಸ್ ಹತ್ರ ಒಂಥರ ಡಿಫ್ರೆಂಟ್ ಸ್ಮೆಲ್ ಇರುತ್ತೆ. Game show. Who wants to be a millionaire? He won 20 million rupees, and the people who like run the game show were like, "You cheated! Like, there's no way you could have known all these answers." And so then what it does is it goes. ಇದನ್ನ ಆರಿಸ್ಬಿಟ್ಟಿದ್ದೀವಿ ಈಗ ಗೈಸ್ ನಮ್ಮ ಪ್ಯಾಕಪ್ ನಡೀತಾ ಇದೆ. ಈಗ ಫ್ರೆಂಡ್ಸ್ ನಮ್ಮ ಒಂಟೆ ಸವಾರಿ ಸ್ಟಾರ್ಟ್ ಆಗ್ತದೆ. ಓಕೆ ಗೈಸ್ ಈಗ ಒಂಟೆ ಮೇಲೆ ಕೂತ್ಕೊಳ್ಳೋಣ. गुड बाय या बाय थैंक यू बस के हूं और से पग पूरा फोरियो नहीं चिड़ बोल से आधार बस पीछे रखो बस के हूं और से पग पूरा फोरियो नहीं क्या हुआ मैं बुड्ढा गया ओए नहीं से तो बना दो राजा अब वो गाना रिकॉर्ड करना भूल गए. ये भी आ रहा है क्या? हाँ पीछे आएगा कौन आगो It was a nice quality time with you guys. It was a nice guys. भैया जी तू तो बना से रारा Resam piriri, resam piriri. Sometime a camel, sometime bus. Resam piriri. Sometime mounting, sometime desert. Resam piriri. Today done camel safari overnight. My name is Sarup. My name is Sarup, and that is my camel. Johnny's, Bablu, Shiva. हम This शिवा is पे my जा रहे best friend. हैं. शिवा पे जा रहे Please हैं. like and subscribe. Please like this video. Thanks very much. थैंक यू भाई, मिलते हैं. Following. ಹಾಂ ಜरूर मिलते. ಬಾಯ್ ಗೈಸ್. ಓಕೆ ಗೈಸ್, ಫೈನಲಿ ನಮ್ಮ ಹಿಂದ್ಗಡೆ 2 ಒಂಟೆಗಳು ಬರ್ತಾ ಇದ್ದಾವೆ. ನಾವೀಗ ಹೋಗೋಣ. ಐ ಹೋಪ್ ಫ್ರೆಂಡ್ಸ್ ನಿಮಗೆ ಈ ಎಕ್ಸ್ಪೀರಿಯೆನ್ಸ್ ಇಷ್ಟ ಆಗಿರಬೇಕು. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ವೀಡಿಯೋಸ್ ಎಲ್ಲ ನೋಡಿ ಎಂಜಾಯ್ ಮಾಡಿ, ಶೇರ್ ಮಾಡಿ. ನೀವು ಈ ಥರ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಫೈನಲಿ ಥ್ಯಾಂಕ್ ಯು ಫಾರ್ ವಾಚಿಂಗ್ TFK Camping YouTube channel. Bye and take care.